ನಮಸ್ಕಾರ ಅನ್ಯೋ ಹಾಯ್ ಅನ್ನಮ್ಮ ಹಾಯ್ ಅಲ್ಲ ಅನ್ಯೋ ಅನ್ನಮ್ಮ ಸುಮ್ಮನೆ ಅಲ್ಲ ನಮ್ ಕನ್ನಡ ನಾವ್ ಹೇಳ್ಬೇಕು ಕನ್ನಡದ ಸಿದ್ದ ಹಾಡೋದಕ್ಕೆ ಎದ್ದ ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ ಅನ್ಯೋ ಅಂತ ಎಲ್ಲ ಹೇಳಲ್ಲ ಹಾಯ್ ಚೆನ್ನಾಗಿ ಹೇಳಿದ್ರಿ ಓಕೆ ನೆಕ್ಸ್ಟ್ ಹಾಯ್ ಹಲೋ ಬ್ಯಾಕ್ ಟು ಮೈ ಚಾನೆಲ್ ಸೊ ಇವತ್ತು ನನ್ ಜೊತೆ ನನ್ ವಿಡಿಯೋದಲ್ಲಿ ನಮ್ಮ ಮಮ್ಮಿ ಕೂಡ ಇದ್ದಾರೆ ಆ್ಯಂಡ್ ಆಲ್ರೆಡಿ ಥಂಬ್ನೇಲ್ ಅಲ್ಲಿ ನೋಡಿರ್ತೀರಾ ಇವತ್ತು ಕೊರಿಯನ್ ಫುಡ್ ಟ್ರೈ ಮಾಡೋಣ ಅಂತ ಹೇಳಿ ನಾವು ಡಿಸೈಡ್ ಮಾಡಿದ್ವಿ ಫುಡ್ ಅಂದ್ರೆ ಆಕ್ಚುಲಿ ಕಂಪ್ಲೀಟ್ ಫುಡ್ ಅಲ್ಲ ಸ್ವಲ್ಪ ಸ್ನ್ಯಾಕ್ಸು ಅದೆಲ್ಲ ಹೋಗ್ಬಿಟ್ಟು ನಿನ್ನೆ ಸೂಪರ್ ಮಾರ್ಕೆಟ್ ಅಲ್ಲಿ ತಗೊಂಡ್ಬಂದಿದ್ದೀನಿ ಎಲ್ಲೋಗ್ತಂದೆ ಕಮ್ಮಲ್ಲಿ ಹೋಗ್ತಂದೆ ಅದೇ ಎಲ್ಲ ಬಿಟ್ಬಿಟ್ಟು ಇದೇ ತಿನ್ಬೇಕು ಅಂತ ಅಷ್ಟು ಆಸೆ ಆಗಿದ್ದೀನಿ ದೇವ್ರಣೆ ಇಲ್ಲ ಅಂತ ಆಸೆ ಎಲ್ಲ ಇಲ್ಲ ಏನಂದ್ರೆ ಇರೋಬರೋರೆಲ್ಲ ಬರೀ ಕೊರಿಯನ್ ಫುಡ್ ಟ್ರೈ ಮಾಡ್ತಿದ್ದಾರೆ ಅಷ್ಟೊಂದು ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಟ್ರೈ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಅಂಡ್ ಮೋರ್ ಓವರ್ ಆಲ್ರೆಡಿ ನಾನು ಕೊರಿಯನ್ ನೂಡಲ್ಸ್ ಕೂಡ ಟ್ರೈ ಮಾಡಿದ್ದೀನಿ ಅದು ತುಂಬ ಸ್ಪೈಸಿಯಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿದೆ ಅನ್ನಿಸ್ತು ಸೊ ಲೆಟ್ಸ್ ಟ್ರೈ ಅನ್ಕೊಂಡು ಹೋಗ್ಬಿಟ್ಟು ಒಂದಷ್ಟು ಸ್ನ್ಯಾಕ್ಸು ಏನೇನೋ ತಗೊಂಬಂದಿದ್ದೀನಿ ತೋರಿಸ್ತೀನಿ ಸ್ಟಾರ್ಟ್ ಮಾಡೋಣ ಓಕೆ ಆಕ್ಚುಲಿ ನಮ್ಮ ಅಮ್ಮನ ಯಾಕೆ ಈ ವಿಡಿಯೋದಲ್ಲಿ ನಾನು ಸೇರಿಸ್ಕೊಂಡಿದ್ದೀನಿ ಅಂತಂದ್ರೆ ಬೈ ಚಾನ್ಸ್ ಚೆನ್ನಾಗಿಲ್ಲ ಅಂದ್ರೆ ನಮಗೆ ಬಕ್ರ ಆಗೋದು ಬೇಡ ಅಂತ ಸೊ ಗೈಸ್ ರೆಡಿ ಆಗಿದೆ ನಮ್ಮ ಮುಂದೆ ಟೋಟಲ್ ಆಗಿ 5 ಐಟಮ್ಸ್ ತಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೆನ್ನೆ ಸಿಕ್ಕಾಪಟ್ಟೆ ದೂರ ಹೋಗಿ ಟ್ರೈ ಮಾಡೇ ಬಿಡುವ ಅಂತ ತಗೊಂಡ್ ಬಂದಿದ್ದೀನಿ ಅಂಡ್ ನೂಡಲ್ಸ್ ಇದೇನೋ ಕಿಮ್ಚಿ ಅಂತೆ ತುಂಬಾ ಫೇಮಸ್ ಫುಡ್ ಅಂತೆ ಇದು ಕೊರಿಯಾದಲ್ಲಿ ಏನಮ್ಮ ಇದು ಕ್ಯಾಬೇಜ್ ಎಲೆಕೋಸು ಕ್ಯಾಬೇಜ್ ಎಸ್ ಸೊ ಕ್ಯಾಬೇಜ್ ಇಂದ ಮಾಡಿರೋದು ನಾಟಿ ಕ್ಯಾಬೇಜ್ ಅಂತ ಇದು ನೂಡಲ್ಸ್ ನೂಡಲ್ಸ್ ರೆಡಿ ಮಾಡಿ ಇಟ್ಕೊಂಡು ಇದು ಏನೋ ಸ್ನ್ಯಾಕ್ ಇದು ಸಮಥಿಂಗ್ ಸ್ಪೈಸಿ ಅಂತೆ ಡೆಲಿಷಿಯಸ್ ಅಂತ ಆಲ್ರೆಡಿ ಬರೆದಿದ್ದಾರೆ ಬಟ್ ಏನಿದು ಅಂತ ನನಗೂ ಗೊತ್ತಿಲ್ಲ ತುಂಬ ಫಾಸ್ಟ್ ಮೂವಿಂಗ್ ಅಂತ ಅಂದರು ಅದಕ್ಕೆ ತಗೊಂಡೆ ಆ್ಯಂಡ್ ಇದು ಅಷ್ಟೇ ಇದು ನಮ್ಮಮ್ಮ ಆಲ್ರೆಡಿ ಇದಕ್ಕೊಂದು ಹೆಸರಿಟ್ಟಿದ್ದಾರೆ ಫೋರ್ಕ ಅದ್ರ ಹೆಸರು ಯಾಕಂದ್ರೆ ಕಾ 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 ನಾಲ್ಕು ಸರಿ ಕಾ ಬರ್ದಿದ್ದಾರೆ ಇದರಲ್ಲಿ ಅದಕ್ಕೆ ಫೋರ್ಕ ಅಂತ ನಾವು ಇನ್ವೆಂಟ್ ಮಾಡಿದ್ವಿ ಹೊಸದಾಗಿ ಹೆಸರನ್ನ ಇದಕ್ಕೆ ದೇವರಾಣೆ ಇದೆ ಗ್ರೀನ್ ಗ್ರೇಪ್ಸ್ ಫ್ಲೇವರ್ ಇದು ಹೌದಮ್ಮ ಗ್ರೀನ್ ಗ್ರೇಪ್ಸ್ ಅಲ್ಲೇ ಬರ್ದಿದ್ರು ನೋಡ್ಬಿಟ್ಟು ತಗೊಂಡ್ ಬಂದಿದ್ದೀನಿ ಅಂಡ್ ಇದು ಮೊಗು ಮೊಗು ಅಂತೆ ಲಿಚ್ಚಿ ಜ್ಯೂಸ್ ಇದು ಇದು ಕೂಡ ಫಾಸ್ಟ್ ಮೂವಿಂಗ್ ಅಂತ ಹೇಳಿದ್ರು ಬಟ್ ಸಾರಿ ಇದು ಕೊರಿಯಾ ಇಂದ ಬಂದಿರೋದಲ್ಲ ಇದು ಥೈಲ್ಯಾಂಡ್ದು ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ ಫಾಸ್ಟ್ ಮೂವಿಂಗ್ ಇದೆ ತಗೊಳ್ಳಿ ಸೊ ಫಸ್ಟ್ ಯಾವ ಟ್ರೈ ಮಾಡೋಣ ಅಮ್ಮ ನೂಡಲ್ಸ್ ಟ್ರೈ ಮಾಡೋಣ ತಣ್ಣಗಾಗುತ್ತಲ್ವ ಅದು ಓಕೆ ಆಮೇಲೆ ಫಸ್ಟ್ ನೀವೇ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಬಳಿಕ ಬಕ್ರ ಆಗ್ಬೇಕಾ ಟ್ರೈ ಮಾಡ್ಬಿಟ್ಟು ಹೇಗಿದೆ ಅಂತ ಹೇಳಿ ಸೊ ಫಸ್ಟು ನೂಡಲ್ಸ್ ಟ್ರೈ ಆಲ್ರೆಡಿ ಅಂದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಳ್ತೀನಿ ಯಾಕಂದ್ರೆ ಆಲ್ರೆಡಿ ನಾನು ಟ್ರೈ ಮಾಡಿದ್ದೀನಿ ಕೊರಿಯನ್ ನೂಡಲ್ಸ್ ಟೇಸ್ಟ್ ಪ್ರಾಬಬ್ಲಿ ಚೆನ್ನಾಗಿದೆ ಅಂತ ಅನ್ಕೊಳ್ತೀನಿ ಆಕ್ಚುಲಿ ಅವ್ರು ಇದನ್ನೆಲ್ಲ ಚಾಪ್ ಸ್ಟಿಕ್ ಅಲ್ಲಿ ತಿಂತಾರೆ ಚೆನ್ನಾಗಿದ್ಯಾ ಟ್ರೈ ಮಾಡ್ಬೋದಾ ಒಂಥರ ಇದೆ ಚೆನ್ನಾಗಿಲ್ಲ ಪರವಾಗಿಲ್ಲ ಟೆನ್ಗೆ ಎಷ್ಟು ರೇಟಿಂಗ್ ಕೊಡ್ತೀರಾ ಸೆವೆನ್ ಅಷ್ಟು ಕೆಟ್ಟದಾಗಿದೆಯಾ ಓಕೆ ಅಂದ್ರೆ ಅಭ್ಯಾಸ ಇರೋರಿಗೆ ಏನು ಅನ್ಸಲ್ಲ ನಾವು ಇದೆಲ್ಲ ತಿಂದ ಅಭ್ಯಾಸ ಇಲ್ವಲ್ಲ ಓಕೆ ಚೆನ್ನಾಗೇ ಇದೆ ನಾಟ್ ಬ್ಯಾಡ್ ಟೆನ್ಗೆ 8.5 ಕೊಡ್ಬೋದ ಚೆನ್ನಾಗಿದೆ ನಾಟ್ ಬ್ಯಾಡ್ ನೀನು ಕೊಡ್ಬೋದು ನೀವು ಕೊಡೋ ಇಲ್ಲ ಚೆನ್ನಾಗಿದೆ ನಾಟ್ ಬ್ಯಾಡ್ ಆಕ್ಚುಲಿ ಅಷ್ಟೊಂದು ಸ್ಪೈಸಿ ಏನಿಲ್ಲ ಇಲ್ಲಿ ಸ್ಪೈಸಿ ಅಂತ ಬರ್ತಿದ್ದಾರೆ ಸ್ಪೈಸಿ ಏನಿಲ್ಲ ನಾವೇ ಬೇಕಾದ್ರೆ ಚಿಲ್ಲಿ ಎಲ್ಲ ಹಾಕೊಂಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸ್ಪೈಸಿ ಇಲ್ಲ ಬಟ್ 8.5-9 ಕೊಡ್ಬೋದು ಟೇಸ್ಟ್ ಚೆನ್ನಾಗಿದೆ ನೆಕ್ಸ್ಟ್ ಯಾವ ಟ್ರೈ ಮಾಡೋಣ ಕಿಮ್ಚಿನ ಜ್ಯೂಸ್ ಟ್ರೈ ಮಾಡೋಣ ಅಲ್ವಾ ಯಾವ್ದಾದ್ರು ಜ್ಯೂಸ್ ಟ್ರೈ ಮಾಡೋಣ ಸೊ ಇದು ಕ್ಲಿಯರ್ ಆಗಿ ಗ್ರೀನ್ ಗ್ರೇಪ್ಸ್ನ ನೀರಲ್ಲಿ ಹಾಕಿಟ್ರೆ ಹೆಂಗಿದೆಯೋ ಹಂಗಿದೆ ಅಲ್ಲ ಸೇಮ್ ಅಲ್ಲ ಡಿಟ್ಟ ವೈಟ್ ನೀರ್ ತರ ಬರೀ ನೀರ್ ತರನೇ ಕಾಣಿಸ್ತಾ ಇಲ್ಲ ಅದ್ರಲ್ಲಿ ಏನು ಕಾಣಿಸ್ತಾ ಇಲ್ಲ ಏನೂ ಇಲ್ಲ ಅದೇ ಗ್ರೀನ್ ಗ್ರೇಪ್ಸ್ನ ನೀರಲ್ಲಿ ಹಾಕಿಟ್ರೆ ಹೆಂಗಿದೆಯೋ ಸೇಮ್ ಅದೇ ಟೇಸ್ಟ್ ಇದೆ ಬಟ್ ಚೆನ್ನಾಗಿದೆ ಒಂಥರ ಚೆನ್ನಾಗಿದೆ ಅಲ್ಲ 8 ಕೊಡ್ಬೋದಾ ಆಕ್ಚುಲಿ ನನ್ನ ಫುಡ್ಡಲ್ಲಿ ಸಿಕ್ಕಾಪಟ್ಟೆ ಪರ್ಟಿಕ್ಯುಲರ್ ಆಯ್ತಾ ನಂಗೆ ನೋಡ್ತಾ ಇದ್ರೆ ತಿನ್ನಕ್ಕೆ ಕರುಂ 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 ಹೆಂಗಿದೆ ಹಸಿದಕ್ಕೆ ಮೇಲೆ ಮಸಾಲೆ ಹಾಕಿಟ್ಟಿದ್ದಾರೆ ಅಷ್ಟೇ
ಚೆನ್ನಾಗಿದ್ಯಾ? ತಿನ್ಬೋದಿಲ್ಲ, ಏನ್ ನಮ್ಗೆ ಇಷ್ಟ ಆಗಲ್ಲ. ನಾನ್ ತಿನ್ಲ, ಟ್ರೈ ಮಾಡ್. ನಂಗೆ ಭಯ ಆಗುತ್ತೀರಿ, ಇರಿ ಇರಿ. ನನಗೆ ನನಗೂ ಇಷ್ಟ ಆಗಲಿಲ್ಲ. ತಿಂತೀರಾ? ನಿಜವಾಗ್ಲೂ ಇಷ್ಟ ಆಗಿಲ್ಲ. ಟೆನ್ಗೆ ಇದು ಥೈಲ್ಯಾಂಡ್ ನಿಂದ ಬಂದಿರೋದು. ಸೊ ನಾನು ಆಗ್ಲೇ ಹೇಳ್ದಂಗೆ ಚೆನ್ನಾಗಿರುತ್ತೆ ಟೇಸ್ಟು ಅಂತಂದು ಅದಕ್ಕೆ ತಗೊಂಡೆ. ಇದು ನಿಜ, ಇದೇನು ನಿಜವಾಗ್ಲೂ ಇಷ್ಟ ಆಗಿಲ್ಲ. ಚೆನ್ನಾಗಿದೆ. ಸೊ ಲಾಸ್ಟ್ ಬಟ್ ನಾಟ್ ದಿ ಲೀಸ್ಟ್, ಒಂದು ಸ್ನ್ಯಾಕ್ಸ್ ಇದೆ. ಇದೇನೋ ಚಿಪ್ಸ್ ಅನ್ಸುತ್ತೆ ಇದು. ಇದ್ರ ಮೇಲೆ ಫುಲ್ಲು ಸ್ಪೈಸಿ ಅಂತ ಹೇಳಿ ಚಿಲ್ಲಿ ಎಲ್ಲ ಕೊಟ್ಟಿದ್ದಾರೆ. ಬಟ್ ಐ ತಿಂಕ್ ನಾಟ್ ಸೋ ಸ್ಪೈಸಿ, ಅಷ್ಟೊಂದು ಸ್ಪೈಸಿ ಇರಲ್ಲ ಅನ್ಕೊಳ್ತೀನಿ. ಯಾಕಂದ್ರೆ ನನ್ನ ನೂಡಲ್ಸ್ನೇ ತುಂಬ ಸ್ಪೈಸಿ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಚೂರು ಸ್ಪೈಸಿ ಇರಲ್ಲ. ಸೊ ಲೆಟ್ಸ್ ಟ್ರೈ ದಿಸ್. ಎಂತ ಇದು, ಹೌ ಇಸ್ ಇಟ್? ಚೆನ್ನಾಗಿಲ್ಲ. ಏನು ಇಷ್ಟ ಇಲ್ಲ. ಇದು ಯಾವ ಥರ ಇದೆ ನಂಗೆ ಟೇಸ್ಟ್ ಅಂದರೆ, ಸಿಗಡಿ ಮೀನು ಸಿಗಡಿನೆ. ನಾನು ಅದೇ ಹೇಳಕ್ಕೆ ಬಂದೆ. ಹುರಿದು ಬಿಟ್ರೆ ಸ್ಮೆಲ್ ಬರೋ, ತಿನ್ನೋದೇ ಇಲ್ಲ. ನಿಮ್ಗೆ ಇಷ್ಟ ಆಗ್ಬೋದೇನೋ ನೋಡು, ನಂಗೆ ಇಷ್ಟ ಆಗಿಲ್ಲ. ಓಕೆ, ನಾಟ್ ಸೋ ಬ್ಯಾಡ್. ನಾನೆಲ್ಲ ತಿನ್ನ ಆಕ್ಚುಲಿ ಚೆನ್ನಾಗಿಲ್ಲ, ಬಟ್ ಚೆನ್ನಾಗಿದೆ. ನನ್ಗೆ ಇಷ್ಟ ಆಗಿಲ್ಲ ಅಷ್ಟೇ. ಇಷ್ಟ ಆಗಿಲ್ಲ, ಇದು ಇಷ್ಟ ಆಗಿಲ್ಲ, ಇದು ಇಷ್ಟ ಆಗಿಲ್ಲ. ಹೌದು, ಒಂದು ಟೆನ್ಗೆ ಸೆವೆನ್, ಸಿಕ್ಸ್ ಪಾಯಿಂಟ್ ಫೈವ್ ಔಟ್ ಹುಡುಗ ತಿನ್ಬೋದಾ? ಸೆವೆನ್ ಕೊಡ್ತೀನಿ. ಚೆನ್ನಾಗಿದೆ ಅಮ್ಮ, ಪರವಾಗಿಲ್ಲ, ನಾಟ್ ಸೋ ಬ್ಯಾಡ್, ಚೆನ್ನಾಗಿದೆ. ಸೊ ಹೆಂಗಿತ್ತು ಕೊರಿಯನ್ ಫುಡ್ ಎಕ್ಸ್ಪೀರಿಯನ್ಸ್? ನನಗಂತೂ ಯಾವ್ದು ಇಷ್ಟ ಆಗಿಲ್ಲ. ನೂಡಲ್ಸ್, ನೂಡಲ್ಸ್ ಜ್ಯೂಸು ಓಕೆ, ಇದೆರಡು ಅಂತೂ ಸ್ವಲ್ಪನೂ ಇಷ್ಟ ಆಗಿಲ್ಲ ನನಗೆ. ಇದಂತೂ ಆಕ್ಚುಲಿ ನೂಡಲ್ಸ್ ಚೆನ್ನಾಗಿದೆ, ಕೊರಿಯನ್ ನೂಡಲ್ಸ್ ಚೆನ್ನಾಗೇ ಇರುತ್ತಮ್ಮ. ಇದು ಹಸಿ ಹಸಿ ಇದು ಅಂತ ಹಸಿದೆ ತಿಂತಾರಮ್ಮ, ಎಲ್ಲ ನೀರು ತಿನ್ನಲ್ಲ. ಅದೇ ಅವ್ರಿಗೆ ಅಭ್ಯಾಸ ಇರುತ್ತೆ, ತಿಂತಾರೆ. ನಮ್ಗೆ ಇದೆಲ್ಲ ತಿಂದ ಅಭ್ಯಾಸ ಇದ್ದಲ್ಲ, ಅದಕ್ಕೆ ನಮ್ಗೆ ಇಷ್ಟ ಅಭ್ಯಾಸ ಮಾಡ್ಕೊಳ್ಳಿ. ಬೇಡ, ದಿನಾ ಕೊರಿಯನ್ ಫುಡ್ ತಂದು. ನಮ್ಮ ತರಕಾರಿನೇ ಸಾಕು, ಇದು ತರಕಾರಿನೇ ಅಮ್ಮ. ತರಕಾರಿ ಬೇಡ, ಎಲೆಕೋಸು ನಮ್ದೇ ಒಂಥರ ಇರುತ್ತೆ. ಇದೇ ಒಂದು ನಾಟಿ ಎಲೆಕೋಸು ಅಷ್ಟಿದೆ, ನಮ್ಮ ಕಡೆನೂ ನಾಟಿ ಎಲೆಕೋಸು ಸಿಗುತ್ತೆ. ಬಟ್ ನೀವು ತಿನ್ನಲ್ಲ ಅಷ್ಟೇನೆ. ಇನ್ಮೇಲೆ ದಿನಾ ತಂದು ಕೊಡ್ತೀನಿ, ದಿನಾ ಟ್ರೈ ಮಾಡಿ. ನಿಮಗೂ ಒಂದಲ್ಲ ಒಂದು ದಿವಸ ಇಷ್ಟ ಆಗಿದೆ. ಫೈನಲಿ ಕೊರಿಯನ್ ಸ್ನ್ಯಾಕ್ಸ್, ಆಕ್ಚುಲಿ ಫುಡ್ ಅಂತ ಹೇಳಕ್ಕಾಗಲ್ಲ, ಸ್ನ್ಯಾಕ್ಸ್ ಅಷ್ಟೇ ಟ್ರೈ ಮಾಡಿದ್ದು. ಫುಡ್ ಅಂದ್ರೆ ಇನ್ನೂ ಜಾಸ್ತಿ ಬರುತ್ತೆ, ಬಟ್ ನಂಗೆ ನಿಜವಾಗ್ಲೂ ಟ್ರೈ ಮಾಡುವಷ್ಟು ಆಸೆ ಇಲ್ಲ. ನಾನು ಆಗ್ಲೇ ಹೇಳ್ದಂಗೆ ಐ ಆಮ್ ವೆರಿ ಪರ್ಟಿಕ್ಯುಲರ್ ಇನ್ ದ ಫುಡ್. ನನಗೆ ನಾನು ಆಲ್ಮೋಸ್ಟ್ ಮನೆ ಊಟ ಬಿಟ್ಟು ಬೇರೆ ಊಟ ತಿನ್ನೋದೇ ಇಲ್ಲ. ನಾನು ಫಾರ್ ದ ಫಸ್ಟ್ ಟೈಮ್ ಇದೆಲ್ಲ ನಾನು ಟ್ರೈ ಮಾಡಿದ್ದು. ಬಟ್ ನೂಡಲ್ಸ್ ಇಸ್ ಗುಡ್. ನೂಡಲ್ಸ್ ಬಿಟ್ಟರೆ ನನಗೆ ಯಾವುದೂ ಇಷ್ಟ ಆಗಲಿಲ್ಲ. ನಿಮಗೂ ಇಷ್ಟ ಆಗಲಿಲ್ಲ? ಎಸ್. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲರೂ ಕೊರಿಯನ್ ಫುಡ್ ಟ್ರೈ ಮಾಡ್ತಿದ್ದಾರೆ, ಅಷ್ಟು ಚೆನ್ನಾಗಿರುತ್ತ ನೋಡೋಣ ಅಂತೇಳಿ ನಾನು ತಗೊಂಡ್ಬಂದೆ. ನನ್ನ ದುಡ್ಡೆಲ್ಲ ವೇಸ್ಟ್ ಆಗೋಯ್ತು. ಚೂರು ಚೆನ್ನಾಗಿಲ್ಲ, ಪ್ಲೀಸ್ ಯಾರು ತಗೊಂಡ್ಬಂದಿರೋದು. ಎಕ್ಸಾಕ್ಟ್ಲಿ. ಸೊ ದಯವಿಟ್ಟು ಯಾರು ಟ್ರೈ ಮಾಡಬೇಡಿ. ಒಬ್ಬಳು ಇಷ್ಟ ಆದರೂ ಆಗ್ಬೋದು. ಯಾರಾದರೂ ಕೊರಿಯನ್ಸ್ ಈ ವಿಡಿಯೋ ನೋಡ್ತಾ ಇದ್ರೆ ವೆರಿ ಬ್ಯಾಡ್, ಐ ಆಮ್ ರಿಯಲಿ ಸಾರಿ. ಡನ್. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಕಂಪ್ಲೀಟ್ ವಿಡಿಯೋ. ಬೈ ಚಾನ್ಸ್ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರು, ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿ ಖುಷಿಯಾಗಿ.